ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನೇನ್ ಮಾಡ್ಬೇಕು ದಣಿ? ರುದ್ರ, ಯಾವ ಕಾಲಕ್ಕೂ ಯಾರ ಮುಂದೆವು ನಿನ್ನ ಮಗಳ ಸಾವಿಗೆ ನನ್ನ ಮಗನೇ ಕಾರಣ ಅಂತ ಎಲ್ಲಿಯೂ ಹೇಳಬಾರದು. ರುದ್ರ, ಇದು ಆತ್ಮಹತ್ಯೆ ಅಲ್ಲ, ಆಕಸ್ಮಿಕ ಸಾವು ಎಂದು ಮುಚ್ಚಿ ಹಾಕಬೇಕು. ರುದ್ರ, ಮದುವೆಗೆ ಬಂದ ಜನರಿಗೆ ಹೇಳಿ ಕಳಿಸುವ ಜವಾಬ್ದಾರಿ ನನ್ನದು. ರುದ್ರ, ನಿನ್ನ ಮಗಳ ಸಾವಿನಿಂದ ನನ್ನ ಮನೆತನದ ಮಾನ ಹೋಗಬಾರದು. ರುದ್ರ, ನನ್ನ ಮನೆತನದ ಮಾನ ಹೋಗಬಾರದು. ನನ್ನ ಮನೆತನದ ಮಾನ ಉಳಿಸಿಕೊಡುವಂತ ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ರುದ್ರ, ಇಷ್ಟಕ್ಕೂ ನಿನಗೆ ಕರುಣೆ ಬರದೆ ಹೋದರೆ ನಿನ್ನ ಧನರಾಜರೇ, ಅತ್ತರೆ ಕಣ್ಣೀರು ಬರುವುದು ಸಹಜ. ಆದರೆ ಅತ್ತರೆ ಕಣ್ಣೀರು ಬರದಂತೆ ಅಳು ಎಂದು ಹೇಳಿದಂತಾಯಿತು ಈ ನಿಮ್ಮ ಮಾತು. ಹೌದು ರುದ್ರ, ಏನು ಮಾಡುವುದು? ಕೈ ಸುಟ್ಟ ದೀಪದ ತಪ್ಪಿಗೆ ಪಣತೆಯನ್ನು ಒಡೆಯಬಾರದು. ರುದ್ರ, ಪಣತೆಯನ್ನು ಒಡೆಯಬಾರದು. ಹೌದು ರುದ್ರಣ್ಣ, ಮಗ ಮಾಡಿದ ತಪ್ಪಿಗಾಗಿ ಅವನ ಹೆತ್ತ ತಂದೆ ತಾಯಿಗಳಿಗೆ ಶಿಕ್ಷೆ ಕೊಡೋದಕ್ಕೆ ಹೋಗ್ಬೇಡ. ನೀನು ಸಹ ಅದೇ ಮನೆಯಲ್ಲೇ ಬೆಳೆದಿದ್ದೀಯ. ಇದೊಂದು ಉಪಕಾರ ಮಾಡೋ ಅಂತ ನಿನ್ನ ಕೈ ಮುಗಿದ ಕಾಲಿ ಬಿದ್ದು ಬೇಡ್ಕೊಳ್ತಿದ್ದೀನಿ. ಮಹಾದೇವಿ, ನಮ್ಮ ಮನೆತನದ ಮೇಲೆ ರುದ್ರ ಇಟ್ಟ ಅಭಿಮಾನ ನಿನ್ನ ಮಗ ಇಡಲಿಲ್ಲ. ಅದನ್ನು ನೀನು ಮೊದಲು ಗೊತ್ತು ಮಾಡಿಕೊ. ರುದ್ರ, ನಿನ್ನ ಮಗಳ ಶವ ಸಂಸ್ಕಾರದ ವ್ಯವಸ್ಥೆ ಮಾಡು. ನಾನು ಮದುವೆಗೆ ಬಂದ ಜನರನ್ನು ಹೇಳಿ ಕಳಿಸುತ್ತೇನೆ. ನಿಲ್ಲು ಧನರಾಜ್, ನಿಲ್ಲು. ನಿಮ್ಮ ಮನೆ ಅನ್ನ ಉಂಡಿದ ಋಣಕ್ಕಾಗಿ ನಾನು ನಿಮ್ಮ ಮಾತನ್ನು ನಡೆಸಿಕೊಡುತ್ತೇನೆ. ಆದರೆ ನಿಮ್ಮ ಮಗ ಮಾಡಿದ ತಪ್ಪಿಗೆ ನೀವು ಶಿಕ್ಷೆ ಕೊಡದೆ ಹೋದರೆ? ರುದ್ರ, ನಾನು ಸಾಮಾಜಿಕ ನ್ಯಾಯದಲ್ಲಿ ಅಚಲವಾದ ನಂಬಿಕೆಯನ್ನಿಟ್ಟವನು ಹಾಗೂ ಮಾನವಂತರ ಮನೆತನದಲ್ಲಿ ಹುಟ್ಟಿದವನು. ಕಾದು ನೋಡು ರುದ್ರ. ನೋಡಿ, ನಿಮ್ಮಿಬ್ಬರು ಕೈ ಮುಗಿದು ಬೆಳ್ಕೊತೀನಿ. ಮಗ ಮಾಡಿದ ತಪ್ಪಿಗಾಗಿ ಅವನಿಗೆ ಯಾವ್ದಾದ್ರು ಶಿಕ್ಷೆ ಕೊಟ್ಟು ನಮ್ಮಿಂದ ಬಹುದೂರ ಇಟ್ರಾಯ್ತು. ನೀವು ಯಾವ್ದಕ್ಕೂ ನಿಮ್ಮ ಮನಸ್ಸಲ್ಲಿ ಕೆಟ್ಟ ವಿಚಾರ ಮಾತ್ರ ಮೂಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಹಣ ಆಸ್ತಿ ಎಷ್ಟೇ ಖರ್ಚಾಗ್ಲಿ, ದಯವಿಟ್ಟು ನನ್ನ ಮಾತು ಕೇಳಿ ನೀವು. ಮಾದೇವಿ, ನೀನು ಈ ಧನರಾಜನ ಹೆಂಡತಿ. ಯಾವತ್ತಿದ್ರೂ ಸತ್ಯಕ್ಕೆ ಮಾತ್ರ ತಲೆಬಾಗೋದು. ಮಿಥ್ಯಕ್ಕೆಲ್ಲ ನೆನಪಿರಲಿ. ಮಾದೇವಿ, ನಮಗೆ ಮಗನೇ ಹುಟ್ಟಿಲ್ಲ ಅಂತ ತಿಳ್ಕೊತೀನಿ. ನೀನು ಬಂಜೆಯಾಗಿದಿ ಅಂತ ತಿಳ್ಕೊತೀನಿ. ಆದ್ರೆ ಯಾವತ್ತು ಮಾತ್ರ ಅನ್ಯಾಯವನ್ನು ಸಹಿಸಲಾರೆ. ಮಾದೇವಿ, ಹುಟ್ಟೋ ಸೂರ್ಯನ ದಿಕ್ಕು ಬದಲಾಗಬಹುದು, ತಿರುಗೋ ಭೂಮಿಯ ಚಲನೆ ನಿಂತೋಗಬಹುದು. ಆದರೆ ಈ ಧನರಾಜ ಕೊಡುವ ತೀರ್ಪು ಯಾವತ್ತೂ ಬದಲಾಗಲ್ಲ. ಮಾದೇವಿ, ಈ ವಿಷಯ ನಿನ್ಗೆ ಗೊತ್ತಾಗಲಾರದು. ನಡೆ ಇಲ್ಲಿಂದ. ದೇವ ಸಿದ್ದರಾಮೇಶ್ವರ, ನನ್ನನ್ನು ಎಂತ ದುರಂತಕ್ಕೆ ಸಿಲುಕಿಸಿ ಬಿಟ್ಟಿತ್ತಂದೆ. ಹೆತ್ತ ಕರಳನ್ನು ಕಳ್ಳಿಕೊಂಡರೂ ತುತ್ತು ಕೊಟ್ಟವರ ಋಣಕ್ಕೆ ನನ್ನನ್ನು ಬಂಧಿಸಿ ಬಿಟ್ಟಿಯಲ್ಲ ತಂದೆ. ಮಗಳೇ, ಇಂದು ಈ ನನ್ನ ತಂದೆ ಸಹಾಯಕನಮ್ಮ, ಸಹಾಯಕನಮ್ಮ.
ಪ್ರೀತಿಗೆ ಸೇರಿದ